ಹುಣ್ಣಿ ಅಮಾಸಿ ದಿನ ಹೋಳ್ಗಿ ಉಳಿಲ್ಲ ಅಂತಂದ್ರೆ ದಿನನೇ ಚಾಲು ಆಗಲ್ಲ ನೋಡ್ರಿ. ಇವತ್ತ ಹೋಳಿ ಹಬ್ಬ ರೀ. ಹೋಳಿ ಹಬ್ಬದಕ್ಕಿಂತ ಮೊದಲು ನಾವು ಸಣ್ಣಂದಿದ್ದಾಗ ರಾತ್ರಿಗೆ ಮನಿಗೆ ಹೋಗಿ ಕುಳ್ಳು ಕಟ್ಗಿ ಕೇಳ್ತಿದ್ವಿ ರೀ. ಕೇಳೋದಕ್ಕಿಂತ ಮೊದಲು ಕನ್ನಡ ವ್ಯಾಕರಣ ಯೂಸ್ ಮಾಡ್ತಿದ್ದೆವು. ಕೊಟ್ರ ಒಳ್ಳೆ ಮಾತ್ ನಿನ್ ತಗೊಂಡ್ ಬರ್ತಿದ್ದೆವು, ಇಲ್ಲ ಅಂತಂದ್ರೆ ಕದ್ಕೊಂಡು ತಗೊಂಡ್ ಬಂದು ಒಂದ್ ಕಡೆ ಇಟ್ಟು ರಾತ್ರಿಗೆಲ್ಲ ಉರಿ ಹಚ್ಚಿ ಬಿಡ್ತಿದ್ದೆವು. ಮುಂಜಾನೆ ಹೇಳೋದು, ಹಳಿ ಅರ್ದಿ ಬಟ್ಟಿ ಹಾಕೊಂಬೋದು, ಒಂದ್ ಬಾಟಲ್ನ ನೀರ್ ತುಂಬ್ಕೊಂಬೋದು, ಒಂದ್ ಬಣ್ಣ ಇಟ್ಕೊಂಡು ಊರ್ ತುಂಬಾ ಲಬ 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 ಹೊಯ್ಕೋತ ಹಾಕೊಂಡಿರೋ ಬಟ್ಟಿ ಎಲ್ಲ ಹರ್ಕೊಂಡು ಯಾವ್ದಾನ ಹಳ್ಳಕ್ ಹೋಗಿ ಇಸಲಾಡಿ ಮನೆಗ್ ಬಂದ್ ಅವನ್ ಕೈಲಿ ಥೂ ಅಂತ ಉಗುಳಿಸ್ಕೊಂಡ್ ಅವು ಮಾಡಿರೋ ಹೋಳ್ಗಿ ತಿಂದು ಹಚ್ಕೊಂಡಿರೋ ಬಣ್ಣ ಒಂದ್ ವಾರ ಆದ್ರೂ ಬಿ ಮೂತಿ ಮೇಲಿಂದ ಓದ್ತಿರ್ಲಿಲ್ರಿ. ಸಂಜೆ ಕಡಿ ಊರ್ ಮಂದಿ ಎಲ್ಲ ಒಂದಾಗಿ ಜೀವಂತಿರೋ ಬಾಡಿಗೆ ಹೆಣ ಮಾಡಿ ಗಂಡಸ್ ಮಕ್ಕಳು ಹೆಣ್ಮಕ್ಳು ಸೀರೆ ಹಾಕೊಂಡು ಹೆಂಗ ಸತ್ಯೋ ಯಪ್ಪ ಅಂತ ಹಳ್ಳತ್ರ ಅಂತಂದ್ರ ನಮ್ಮ ಹಳ್ಳಿ ಕಡೆ ಅದೇ ನಮಗೊಂದ್ ದೊಡ್ಡ ಕಾಮಿಡಿ ಕಿಲಾಡಿಗಳು ಶೋ ಇದ್ದಂಗ್ರಿ. ಅಷ್ಟು ಪ್ಯೂರ್ ಆಗಿ ಬಾಲ್ಯದ ದಿನಗಳು ಎಂಜಾಯ್ ಮಾಡಿದ್ ನಾವು ಇವಾಗ ಹಬ್ಬ ಹುಣ್ಣಿಮೆ ಬಂತಂದ್ರ ನಮ್ಮ ಊರಿಗೆ ಹೋಗದೆ ಇರೋಕ್ ಆಗ್ದಿರೋ ಪರಿಸ್ಥಿತಿ ಬಂದ್ಬಿಟ್ಟದ್ರಿ. ಹಬ್ಬ ಸಣ್ಣದಿರ್ಲಿ ದೊಡ್ಡದಿರ್ಲಿ ಹಳ್ಳಿ ಕಡೆ ಹೋಗಿ ಮನ್ಯಾಗ ಸೆಲೆಬ್ರೇಟ್ ಮಾಡ್ದೇವ್ ಅಂತಂದ್ರೆ ಅದಕ್ಕೊಂದ್ ಕಳೆ ಇರ್ತದ ನೋಡ್ರಿ. ನಮಸ್ಕಾರ ಎಲ್ಲ ದೊಡ್ಡ